ಉದ್ಯಮಿಗೆ ಬೈಂದೂರು ಬಿಜೆಪಿ ಟಿಕೆಟ್ ಕೊಡಿಸುವುದಾಗಿ 5 ಕೋಟಿ ರೂಪಾಯಿ ವಂಚನೆ ಪ್ರಕರಣದಲ್ಲಿ ಸಿಸಿಬಿ ಬಂಧನದಲ್ಲಿರುವ ಹಿಂದೂ ಹೋರಾಟಗಾರ್ತಿ ಚೈತ್ರಾ ಕುಂದಾಪುರ ವಿರುದ್ಧ ಉಡುಪಿಯಲ್ಲಿ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಬಟ್ಟೆ ಅಂಗಡಿ ತೆರೆಯುವ ಹೆಸರಿನಲ್ಲಿ 5 ಲಕ್ಷ ರೂಪಾಯಿ ಪಡೆದು ವಂಚಿಸಿದ್ದಾರೆ ಎಂದು ಆರೋಪಿಸಿ ಬಿಜೆಪಿ ಕಾರ್ಯಕರ್ತ ಸುದಿನ ಎಂಬುವರು ನೀಡಿದ ದೂರಿನ ಮೇರೆಗೆ ಚೈತ್ರ ವಿರುದ್ಧ ಕೋಟಾ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಹಿಂದೂ ಧ್ವಜ, ಕೇಸರಿ ಬಂಟಿಕ್ಸ್, ಉದ್ಯಮ ಆರಂಭಿಸುವುದಾಗಿ ಸುಮಾರು 5 ಲಕ್ಷ ರೂಪಾಯಿ ಪಡೆದು ವಂಚಿಸಿದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಈ ಬಗ್ಗೆ ಉಡುಪಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸುದಿನ, 2015ರಲ್ಲಿ ನಡೆದ ಗೋರಕ್ಷಣಾ ಸಮಾವೇಶದ ವೇಳೆ ಚೈತ್ರ ಅವರ ಪರಿಚಯವಾಯಿತು. ಬಟ್ಟೆ ಅಂಗಡಿಯನ್ನು ತೆರೆಯಲು ಮೀನುಗಾರಿಕೆ ಮತ್ತು ಇತರ ಮೂಲಗಳಿಂದ ಹಣವನ್ನು ಸಂಗ್ರಹಿಸಿ ಆತ ಚೈತ್ರ ಅವರಿಗೆ 2 ಲಕ್ಷ ರೂಪಾಯಿ ನಗದು ನೀಡಿದ್ದರು. ಇನ್ನು 3 ಲಕ್ಷ ರೂಪಾಯಿಯನ್ನು ಅವರ ಬ್ಯಾಂಕ್ ಖಾತೆಗೆ ವರ್ಗಾಯಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ. ನಂತರ ಆಂಧ್ರಪ್ರದೇಶದಲ್ಲಿ ಕೆಲಸದ ನಿಮಿತ್ತ ತೆರಳಿದ್ದ ಸಂದರ್ಭದಲ್ಲಿ ಆಕೆಯ ಹೆಸರಿನಲ್ಲಿ ಬಟ್ಟೆ ಅಂಗಡಿ ತೆರೆಯಲಾಗಿತ್ತು ಎಂದು ದೂರುದಾರರು ತಿಳಿಸಿದ್ದಾರೆ. ಹಣವನ್ನು ಹಿಂದಿರುಗಿಸುವಂತೆ ಕೇಳಿದಾಗ ತನ್ನ ವಿರುದ್ಧ ಲೈಂಗಿಕ ಕಿರುಕುಳ ಪ್ರಕರಣ ದಾಖಲಿಸುವುದಾಗಿ ಬೆದರಿಕೆ ಹಾಕಿದ್ದಾಳೆ ಎಂದು ಸುದಿನ ಆರೋಪಿಸಿದ್ದಾರೆ. ಚೈತ್ರ ಕುಂದಾಪುರ ಆಕೆ ನನಗೆ 2015ರಿಂದ ಒಂದು ಗೋರಕ್ಷಾ ಸಮಾವೇಶದಲ್ಲಿ ಪರಿಚಯ ಆಗಿರೋದು. ಅದು ಪರಿಚಯ ಒಂಥರ ಸಂಬಂಧ ಅಣ್ಣ ತಂಗಿ ಸಂಬಂಧ ರೀತಿಯಲ್ಲಿ ಗಟ್ಟಿಯಾಗಿಬಿಟ್ಟು 2018ರಲ್ಲಿ ನನಗೊಂದು ಕಾನ್ಸೆಪ್ಟ್ ಹೇಳ್ತಾಳೆ, ಈ ರೀತಿ ಬಟ್ಟೆ ಅಂಗಡಿ ಕಾನ್ಸೆಪ್ಟ್ ಉಂಟು ಈ ರೀತಿ ನನಗೆ ಅಂತ. ಆ ಸಮಯದಲ್ಲಿ ಕೆಲವೊಂದು ರಾಜಕೀಯ ವ್ಯಕ್ತಿಗಳತ್ರ ಕರ್ಕೊಂಡು ಹೋಗ್ಬಿಟ್ಟು ಬೇರೆ ಬೇರೆ ವಿಚಾರವಾಗಿ ಕರ್ಕೊಂಡು ಹೋಗ್ಬಿಟ್ಟು ನಮಗೂ ಒಂಥರ ನಂಬಿಕೆ ಬರೋ ರೀತಿಯಲ್ಲಿ ಈ ಬಟ್ಟೆ ಅಂಗಡಿ ಮಾಡಿದರೆ ಅವರೆಲ್ಲ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಬಂಟಿಂಗ್ಸ್ ಆಗಲಿ ಕೇಸರಿ ಶಾಲ್ ಆಗಲಿ ಏನೋ ಒಂದು ಆರ್ಡ್ರ್ ಸಿಗ್ಬೋದು ಅಂಬೋ ರೀತಿಯಲ್ಲಿ ನಂಬಿಸಿ ನಮ್ಮನ್ನ ಇದು ಮಾಡಿದ್ದು. ಅದಾದಮೇಲೆ ನಾನು ಅಮೌಂಟ್ ಅವ್ರ ಅಕೌಂಟ್ ಹಾಕೋ ಶುರು ಮಾಡಿದೆ, ಒಂದು 25-50. ನಾನು ಆ ದುಡ್ಡನ್ನು ನಾನು ದುಡ್ದು ಬೇರೆ ಬೇರೆ ಸೈಡ್ ಕೆಲಸ ಮಾಡ್ಕೊಂಡು, ಸೈಡ್ ಬಿಸ್ನೆಸ್ ಮಾಡ್ಕೊಂಡು ಮೀನುಗಾರಿಕೆಯಲ್ಲಿ ಮತ್ತು ನಾನು ಓನ್ ಒಂದು ಪ್ರೊಫೆಷನಲ್ ಆಗಿ ಒಂದು ಕೆಲಸ ಮಾಡ್ಕೊಂಡಿದ್ದೀನಿ ನಾನು ಆಂಧ್ರದಲ್ಲಿ. ಆ ಸಂಬಂಧ ನಂಬ್ಕೊಂಡೆ ನಾನು ಅವಳಿಗೆ ದುಡ್ಡು ಹಾಕಿರೋದು 25,000-25,000 ಆ ರೀತಿ. ಅದ್ರ ಸಂಬಂಧಪಟ್ಟ ದಾಖಲೆ ಸಹ ಈ ಅಕೌಂಟ್ ಸ್ಟೇಟ್ಮೆಂಟಲ್ಲೂ ಉಂಟು, ಅದು ನನ್ನ ಪೊಲೀಸ್ ಸ್ಟೇಷನಲ್ಲಿ ಕೊಟ್ಟಿದ್ದೀನಿ. ಹೋಗ್ತಾ ಹೋಗ್ತಾ ಆಮೇಲೆ ಒಂದು 25,000 ಕ್ಯಾಶ್ ಬೇಕು, 50,000 ಕ್ಯಾಶ್ ಬೇಕು. ಹತ್ತಿದ್ರೆ 3 ಲಕ್ಷ ನಾನು ಅಕೌಂಟ್ ಟ್ರಾನ್ಸಾಕ್ಷನ್ ಮಾಡಿರುವಂಥದ್ದು, 2 ಲಕ್ಷ ತನಕ ಕ್ಯಾಶ್ ಕೊಟ್ಟಿರುವಂಥದ್ದು. ಕೊನೆಗೆ ಅವಳದ್ದು ಯಾವುದೊಂದು ಬಟ್ಟೆ ಅಂಗಡಿ ಮಾಡಿದಳು, ಅದನ್ನು ಕೇಳಿದಾಗ ಇಲ್ಲ ನೀವು ಅದನ್ನೊಂದು ಸ್ಟೋರೇಜ್ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳೋವಂಥದ್ದು, ಅದಾದಮೇಲೆ ಇಲ್ಲಿ ಉಡುಪಿಯಲ್ಲಿ ಒಂದು ಒಳ್ಳೆ ರೀತಿ ಮಾಡೋಣದು ಐಟಮ್ ತಂದು ಇಟ್ಕೊಳ್ಳೋದು, ಆ ರೀತಿಯಲ್ಲಿ ನಂಬಿಸಿ ನನ್ನ ಇದು ಮಾಡಿದ್ವಿ. ಹೋಗ್ತಾ ಹೋಗ್ತಾ ಬಟ್ಟೆ ಅಂಗಡಿ ಇಲ್ಲ, ಅವಳು ಸಮಾವೇಶಕ್ಕೆ ಹೋಗೋದು, ಭಾಷಣಕ್ಕೆ ಹೋಗೋದು, ಇದೇ ಆಗ್ತಾ ಉಂಟು. ಕೇಳಿದರೆ ಇಲ್ಲ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದರು. ಕೊನೆಯದಾಗ ನಾನು ಅಮೌಂಟ್ ಕೇಳಿದೆ, ಅಮೌಂಟ್ ಕೇಳಿದಾಗ ಆಯಿತು ನೋಡ್ತೀನಿ ಕೊಡ್ತೀನಿ ಅಂತ ಹೇಳೋ ಶುರು ಮಾಡಿದ್ಲು. ಪದೇ ಪದೇ ಕೇಳೋ ಶುರು ಮಾಡಿದಾಗ ಅವಳು ನನ್ನ ಮೇಲೆ ಬೆದರಿಕೆ, ಒಂದು ಸ್ವಲ್ಪ ಮನೆ ಬಂದು ಗಲಾಟೆ ಮಾಡ್ತೀನಿ, ನಿನ್ನ ಮೇಲೆ ಅತ್ಯಾಚಾರ ಕೇಸ್ ಮಾಡ್ತೀನಿ, ಬೇರೆ ಬೇರೆ ರೀತಿಯಲ್ಲಿ ಒಂದು ಇದ್ರ ಶುರು ಮಾಡಿದ್ಲು. ಅದನ್ನು ನಮ್ಮ ಮನೆಯಲ್ಲಿ ಹೇಳಿದಾಗ ಮನೆಯಲ್ಲೂ ಬಿಟ್ಟಾಗ ಅದು ಹೋಗಿ ಸಾಯಿಲಿ ಅದು ಅನುಭವಿಸ್ತಿರೋ ಅವರು ಮಾಡೋದಲ್ಲ ಅಂತ ಹೇಳಿದರು. ಹೋಗ್ತಾ ಹೋಗ್ತಾ ಇವಾಗ ನೋಡಿದರೆ ಒಂದು ಒಬ್ಬ ವ್ಯಕ್ತಿಗೆ ಮೋಸ ಮಾಡಿರೋ ವಿಚಾರ ಬಂದಾಗ ಅದಕ್ಕೂ ಮುಂದೆ ನಾನು ಡಾಕ್ಯುಮೆಂಟಲ್ಲಿ ನಾನು ಲಾಯರಿಗೆ ಕೊಟ್ಟಿದ್ದೀನಿ, ಒಂದು 2-3 ಜನ ಲಾಯರ್ ಅದು ಸ್ವಲ್ಪ ಹಿಂದೇಟ್ ಆಗಿದ್ದರು. ಆಮೇಲೆ ನನ್ನ ಫ್ರೆಂಡ್ ಒಬ್ಬ ಒಂದು ಲಾಯರ್ನ ರೆಫರ್ ಮಾಡಿದ್ದೆ, ನೀಲ್ ಫೆರರ್ ಅಂತ, ಅವ್ರ ಮುಖಾಂತರ ಕೇಸ್ ಫೈಲ್ ಮಾಡಲಿಕ್ಕೆ ನಾನು ಅವ್ರಿಗೆ ಡಾಕ್ಯುಮೆಂಟ್ ಕೊಟ್ಟೆ. ಅದಾದಮೇಲೆ ಈ ಕೇಸ್ ಆಯಿತು, ಕೇಸ್ ಆದಮೇಲೆ ಗೊತ್ತಾಯಿತು ಇನ್ನು ತುಂಬ ಕೇಸ್ ಇರ್ಬೋದು ಅಂತ. ಆಮೇಲೆ ನನ್ನ ಫ್ರೆಂಡಿನ ನನ್ನ ದೋಸ್ತಿಗಾರನಿಗೆ ಒಂದು 1 ಲಕ್ಷ ತನಕ ಕ್ಯಾಶ್ ಕೊಟ್ಟಿರುವಂಥದ್ದು, ಕ್ಯಾಶ್ ಅವನು ಲೋನ್ ಮಾಡಿ ಕೊಟ್ಟಿರುವಂಥದ್ದು, ಅವನಿಗೆ ಲೋನ್ ಅವನ ಹೆಸರಲ್ಲಿ ಉಂಟು, ಕ್ಯಾಶ್ ಅವಳಿಗೆ ಕೊಟ್ಟಿರುವಂಥದ್ದು. ಆ ಪರಿಸ್ಥಿತಿಯಲ್ಲಿ ನಾವು ಇದ್ದಾನೆ ಕೇಸ್ ಮಾಡೋ. ಇನ್ನು ತುಂಬ ಜನ ಇಂಥ ಮೋಸ ಸಿಕ್ಕಾಗಿಕೊಂಡಿರೋದು, ಅವರೆಲ್ಲ ಎದುರು ಬಂದುಬಿಟ್ಟು ಕಂಪ್ಲೇಂಟ್ ಕೊಡಬೇಕು, ದಾಖಲೆ ಸಮೇತ ನನ್ನಲ್ಲಿರೋ ದಾಖಲೆ ಸಮೇತ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ